ಇವತ್ತೊಂದು ಬೇರನ್ನು ಹುಡುಕಿಕೊಂಡು ಬಂದಿದ್ದೇನೆ. ಈ ಬೇರಿನಿಂದ ಒಂದು ಎಸೆನ್ಸ್ ತೆಗೆಯುವ ಅಂತ ಹೇಳಿಕೊಂಡು ಇವತ್ತಿನ ವಿಷಯ. ಇಲ್ಲಿ ಗ್ರೌಂಡ್ ಉಂಟಲ್ಲ, ಈ ಗ್ರೌಂಡಿನಲ್ಲಿ ಫುಲ್ ಬೇಕಾದಷ್ಟು ಉಂಟು. ಸಾಧಾರಣವಾಗಿ ಗುಡ್ಡ ಪ್ರದೇಶ ಮತ್ತು ಗದ್ದೆಗಳಲ್ಲೆಲ್ಲ ಸಾಮಾನ್ಯವಾಗಿ ಕಾಣಲಿಕ್ಕೆ ಸಿಗುವಂಥದ್ದು. ಹಾಗೆ ಬರೆಯಲ್ಲೆಲ್ಲ ಇದ್ರುಂಟಲ್ಲ, ಅದರ ಬೇರೆ ಅಂತ ತೆಗೆಯಲಿಕ್ಕೆ ಕೂಡ ತುಂಬ ಸುಲಭ ಆಗ್ತದೆ. ಹಾಗೆ ಇವತ್ತು ಆ ಬೇರನ್ನೆಲ್ಲ ಒಕ್ಕಿ ತೆಗೆದು ನಾವು ಅದರಿಂದ ಒಂದು ಎಸೆನ್ಸನ್ನು ತೆಗೆಯುವ. ನನ್ನಾರಿಯ ಬಳ್ಳಿ ಅಂತ ಹೇಳಿದರೆ ಇದು ನೋಡಿ, ನನ್ನಾರಿ, ನನ್ನಾಲಿ, ಬಿಳಿ ಸುಗಂಧಿ ಬಳ್ಳಿ, ಇಂಡಿಯನ್ ಸರ್ಸಪ್ರಿಲ್ಲಾ, ಹಾಗೆ ಬೇರೆ ಬೇರೆ ಹೆಸರುಗಳಿಂದ ಇದನ್ನು ಕರೀತಾರೆ. ನಾರಿ ಅಂತ ಹೇಳಿದರೆ ಮಲಯಾಳದಲ್ಲಿ ಇದು ವಾಸನೆ ಅಂತ ಹೇಳುವಂಥದ್ದು. ಹಾಗೆ ನನ್ನಾರಿ ಅಂತ ಹೇಳಿದರೆ ಒಳ್ಳೆಯ ವಾಸನೆ ಅಂತೇಳಿ. ಈ ನನ್ನಾರಿ ಅಂತ ಹೇಳುವ ರೀತಿಯಲ್ಲಿ ಅದರ ಹೆಸರಿದ್ದ ರೀತಿಯಲ್ಲಿ ಅದರ ಬೇರಿನ ಪರಿಮಳ ಕೂಡ, ಹಾಗೆ ಅದರಲ್ಲಿರುವಂಥ ಆರೋಗ್ಯದ ಅಂಶ ಕೂಡ. ನಾವು ಹುಲ್ಲಿನ ನಡುವಲ್ಲೆಲ್ಲ ಇರುವಾಗ ತೆಗೆಯುವಂಥ ಸಂದರ್ಭದಲ್ಲಿ ಉಂಟಲ್ಲ, ಈ ಥರದ್ದು ಒಂದು ಗಿಡ ಸಿಕ್ಕಿದ್ರೆ ಸಾಕು ಹತ್ತಿ ಅಡಿಗೆ. ಅದರ ಬೇರಿನ ಪರಿಮಳ ಅಂತ ಹೇಳಿದ್ರೆ ಉಂಟಲ್ಲ, ಅದು ಉಂಟು ಅಂತೇಳಿ ಹೇಳ್ತದೆ. ಆ ನಮ್ಮನೆ ಪರಿಮಳ ಅದರದ್ದು ಒಳ್ಳೆ ಪರಿಮಳ ಇರ್ತದೆ ನೋಡಿ. ಇದು ತುಂಡಾಗಿ ಬಂದದ್ದು, ಎಷ್ಟು ದಪ್ಪ ಉಂಟು ನೋಡಿ ಬೇರು, ಹಲವು ವರ್ಷಗಳಾಗಿರ್ಬೋದು ಇದು. ಮತ್ತು ಈ ಬೇರಿನ ವಿಶೇಷತೆ ಅಂತ ಹೇಳಿದರೆ ಬಳ್ಳಿ ಹೇಗಾಗ್ತದೆ ಅದೇ ರೀತಿಯಲ್ಲಿ ಬಳ್ಳಿ ಅಷ್ಟು ಉದ್ದ ಹೋಗಿದೆ ಅಷ್ಟೇ ಕೆಳಗಿನವರೆಗೆ ಕೂಡ ಬೇರು ಹೋಗುವಂಥದ್ದು. ಇಲ್ಲೆಲ್ಲ ಹೀಗೆ ಒಕ್ಕಬೇಕು ಅಂತ ಹೇಳಿ ಅದೇ ಸಾಧಾರಣ ಒಂದು ಒಂದೂವರೆ ಮೀಟ್ರ್ ಎರಡು ಮೀಟ್ರ್ ಒಕ್ಕಬೇಕು ಗುಂಡಿ. ಬರೇ ಬದಿಯಲ್ಲಿ ಆದರೆ ಹೀಗೆ ಸೈಡಲ್ಲಿ ಉಂಟು ಅಂತ ಹೇಳಿದರೆ ಬರೆಯನ್ನು ಸ್ವಲ್ಪ ಹೀಗೆ ತೆಗೆದರೆ ನಮಗೆ ಬೇರು ತೆಗೀಲಿಕ್ಕೆ ಸರಿಯಾಗಿ ಬರ್ತದೆ. ಇಲ್ಲಿಗೆ ಸ್ವಲ್ಪ ಗುಂಡಿ ಮಾಡಿ ತೆಗಿಬೇಕಷ್ಟೇ. ಈ ಬೇರಿನ ಹೊರಗಿನ ಸಿಪ್ಪೆ ಮಣ್ಣೆಲ್ಲ ತೆಗೆದ ಮೇಲೆ ಉಂಟಲ್ಲ, ಈ ಬಿಸಿ ಜೊತೆಗೆ ನಾವು ರಾವಂಚವನ್ನೆಲ್ಲ ಯಾವ ರೀತಿಯಾಗಿ ಹಾಕ್ತೇವೆ ಅದೇ ರೀತಿಯಲ್ಲಿ ಇದನ್ನು ಕೂಡ ಹಾಕ್ತಾಯಿದ್ರು. ನನ್ನ ತಾಯೆಲ್ಲ ಹಾಕ್ತಾಯಿದ್ರು, ಅದರ ಪರಿಮಳ ಅಂತ ಹೇಳಿದರೆ ಪರಿಮಳ ಆಯಿತು ಕುಡಿಲಿಕ್ಕೆ. ಈ ಬೇರಿನ ಬಗ್ಗೆ ಮಾಹಿತಿ ಪಡೀಲಿಕ್ಕೆ ಅಂತೇಳಿ ನಾವು ಜಡ್ಡು ಆಯುರ್ವೇದ ಸಂಸ್ಥೆಗೆ ಭೇಟಿ ಕೊಟ್ಟೆವು. ಈಗ ಡಾಕ್ಟರ್ ಗಣಪತಿ ಭಟ್ ಜಡ್ಡು ಇವರು ನಮ್ಮ ಜೊತೆಗಿದ್ದಾರೆ. ನನ್ನಾರಿ ಬೇರು ಅಂತ ಹೇಳಿದರೆ ಆಯುರ್ವೇದದಲ್ಲಿ ಸಾರಿವ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಉಳಿದ ಹೆಸರುಗಳು ಸೊಗದೆ ಬೇರು, ನಾಮದ ಬೇರು, ಸುಕುರ್ಮ ಅಂತ ಎಲ್ಲ ಹೆಸರಿನಲ್ಲಿ ನನ್ನಾರಿಯನ್ನು ಕರೀತಾರೆ. ಇದು ಬಹಳ ವಿಶೇಷವಾದಂತಹ ಒಂದು ರಕ್ತವರ್ಧಕವಾದಂತಹ, ರಕ್ತವನ್ನು ಶುದ್ಧಿಗೊಳಿಸುವಂತಹ ಒಂದು ಔಷಧೀಯ ಗಿಡಮೂಲಿಕೆ. ಈ ನಾಮದ ಬೇರನ್ನು ಉಪಯೋಗ ಮಾಡುವುದರಿಂದ ಎಲ್ಲ ರೀತಿಯ ರಕ್ತದ ಸಂಬಂಧವಾದಂತಹ ಕಾಯಿಲೆಗಳು, ಅಲ್ಲದೆ ಉಷ್ಣ ಆಗುವಂಥದ್ದು, ಮೈಯಲ್ಲಿ ಎಲರ್ಜಿಯಿಂದಾಗಿ ಕೆಂಪು ಗುಳ್ಳೆಗಳು ಬರುವಂಥದ್ದು, ಅಥವಾ ರಕ್ತ ಸಂಬಂಧವಾದ ಇತರ ಅನಾರೋಗ್ಯ ಸಮಸ್ಯೆಗಳನ್ನು ನಿವಾರಣೆ ಮಾಡಲಿಕ್ಕೆ ನಾಮದ ಬೇರನ್ನು ಉಪಯೋಗಿಸ್ತಾರೆ. ನಮಗೆ ಇದರ ಬೇರು ಮಾತ್ರ ಬೇಕಾಗುವಂಥದ್ದು, ಇದರ ಸೊಪ್ಪು ಮತ್ತು ಅದರ ಬುಡ ಬೇಡ. ಕಟ್ ಮಾಡಿ ತೆಗೆಯೋಣ. ಈ ಬೇರಿನಲ್ಲಿ ನಮಗೆ ಈ ಕಪ್ಪಿನ ಸಿಪ್ಪೆಯನ್ನು ಕಾಣ್ತಾ ಉಂಟು, ಇದನ್ನೆಲ್ಲ ನಾವು ತೆಗೀಲಿ ಕೊಟ್ಟು ಇದು ಹೀಗೆ ಮಾಡಿದರೆ ಹೋಗ್ತದೆ. ಬೇರಿನ ಹೊರಗಿದ್ದಂತಹ ಕಪ್ಪು ಸಿಪ್ಪೆಗಳನ್ನೆಲ್ಲ ತೆಗೆದು ನೋಡಿ, ಬೇರೆಲ್ಲ ಒಳ್ಳೆ ಬಿಳಿ ಬಿಳಿಯೇ ಆಗಿದೆ. ಇನ್ನೀಗ ಇದನ್ನು ಜಜ್ಜಲಿಕುಂಟು, ಸಣ್ಣಕ್ಕೆ ತುಂಡು ಮಾಡಿ ಕಲ್ಲಿಗೆ ಹಾಕಿ ಜಜ್ಜು. ಈ ರೀತಿಯಾಗಿ ಗುದ್ದಿದ್ರೆ ಸಾಕು ನೋಡಿ, ಅದರ ಅಂಶ ಎಲ್ಲ ಬಿಡಲಿಕ್ಕೆ ಬೇಕಾಗಿ ಸರಿಯಾಗಿ ಗುದ್ದಿಕೊಂಡು ಅಷ್ಟು ಒಳ್ಳೆಯದು ಅಂತೇಳಿ ಅದು ಕುದಿಸುವಂತಹ ಒಂದು ಮಡಕೆ ಪಾತ್ರೆಗೆ ಹಾಕಿಕೊಳ್ತೇನೆ, ಮಣ್ಣಿನ ಮಡಕೆ. ಇದರಲ್ಲಿ ಈಗ 75 ಗ್ರಾಮಿನಷ್ಟು ಬೇರುಂಟು, ಹಾಗೆ ಅದಕ್ಕೆ 750 ml ನೀರು. ಇದರ ಸತ್ವವನ್ನು ತೆಗೆಯೋದು ಅಂತ ಹೇಳಿದ್ರುಂಟಲ್ಲ, ಇದನ್ನೀಗ ಚೆನ್ನಾಗಿ ಕುದಿಸಿ ಸರಿಯಾಗಿ ಬತ್ತಿಸಬೇಕು. ಇದೀಗ 750 ml ನೀರನ್ನು ಇನ್ನೀಗ 150-200 ml ನೀರಿನವರೆಗೆ ಬತ್ತಿಸಬೇಕು. ಇದೀಗ ಸರಿಯಾಗಿ ಕುದಿದು ಬತ್ತಿ ನೋಡಿ, ಅರೆ ವರ್ಷ ಎಷ್ಟು ಆಗಿದೆ, ಇಷ್ಟು ಮಂದ ಕೂಡ ಆಗಿದೆ. ಈಗ ಇದನ್ನೊಮ್ಮೆ ಸೋಸಿಕೊಳ್ಳಿ. ನನ್ನಲ್ಲಿ ಬೇರಿನ ಎಸೆನ್ಸ್ ಅಂತ ಹೇಳುವಂಥದ್ದು ಇದೀಗ ರೆಡಿಯಾಗಿದೆ. ಆದರೆ ಇದನ್ನು ಉಪಯೋಗ ಮಾಡಬೇಕು, ಈಗ ಒಂದೇ ದಿವಸಕ್ಕೆ ಯೂಸ್ ಮಾಡೋದು ಅಂತ ಹೇಳಿ ಆದರೆ ಸೀದಾ ಇದನ್ನು ಹೇಗೆ ಜ್ಯೂಸ ಕಷಾಯ ಎಂತ ಬೇಕಾದ್ರೂ ಮಾಡಿಕೊಳ್ಬೋದು. ಹಾಗೆ ಒಂದು ದಿವಸಕ್ಕಿಂತ ಜಾಸ್ತಿ ಇಟ್ಟುಕೊಳ್ಬೇಕು ಅಂತ ಹೇಳಿ ಆದರೆ ಇದನ್ನು ಹಾಕಿಡುವಂಥ ಕ್ರಮ ಬೇರೆ ಉಂಟು.
ಒಂದು ಜೇನದಲ್ಲಿ ಹಾಕಿಟ್ಕೊಳ್ಬೋದು, ಒಂದು ಬೆಲ್ಲದ ಪಾಕದಲ್ಲಿ ಹಾಕಿಡ್ಬೋದು, ಅಥವಾ ಸಕ್ಕರೆ ಉಪಯೋಗ ಮಾಡಿಕೊಳ್ಬೋದು. ಅದನ್ನು ನೀವು ಯಾವುದೇ ರಾಸಾಯನಿಕಗಳಿಲ್ಲದೆ ಸ್ಟೋರ್ ಮಾಡ್ಬೋದು. ಯಾಕೆ ಅಂತ ಕೇಳಿದರೆ 80% ಹೆಚ್ಚು ಶುಗರ್ ಕಂಟೆಂಟ್ ಇದ್ದರೆ ಅದು ಮತ್ತೆ ಫರ್ಮೆಂಟ್ ಆಗೋದಿಲ್ಲ ಅಥವಾ ಹಾಳಾಗೋದಿಲ್ಲ. ಆದರೆ ಅದನ್ನು ಬಹಳ ಕ್ಲೀನಾಗಿ ನೀವು ಇಡಬೇಕಾಗ್ತದೆ, ಗಾಳಿ ತಾಗದ ಹಾಗೆ ಸಣ್ಣ ಸಣ್ಣ ಬಾಟ್ಲಿಗಳಲ್ಲಿ ಫಿಲ್ ಮಾಡಿಟ್ಟರೆ ಒಂದು 3 ಅದನ್ನು ಬಳಸ್ಬೋದು. ಇದೀಗ ಬೆಲ್ಲ ಎಲ್ಲ ಸರಿಯಾಗಿ ಕರಗಿ ನೋಡಿ ಈ ರೀತಿಯಾಗಿ ಆಗಿದೆ. ಇನ್ನು ಇದನ್ನು ಇಳಿಸಿಡ್ತೇನೆ, ಇದು ತಣ್ಣಗೆ ಹೋಗಿ ಇನ್ನು ಕೂಡ ಸ್ವಲ್ಪ ಮಂದ ಬರ್ತದೆ. ನನ್ನಲ್ಲಿಯ ಸತ್ವ ಚೆನ್ನಾಗಿ ತಣ್ದಿದೆ. ಈಗ ನೀವು ಇದನ್ನೊಂದು ಬಾಟ್ಲಲ್ಲಿ ಹೀಗೆ ಎರಸಿಟ್ರೆ ಆಯ್ತು, ಚೆನ್ನಾಗಿ ಸೋಸಿ. ಈ ನನ್ನಾಲಿಯ ಸತ್ವವನ್ನು ಯಾವ ರೀತಿಯಾಗಿ ಸೇವಿಸಬಹುದು ಅಂತ ಹೇಳಿದರೆ, ಒಂದು ಹಾಗೆ ಸೇವಿಸುವಂಥದ್ದು ಒಂದು ರೀತಿ, ಅಥವಾ ಬಿಸಿ ಮಾಡಿದಂಥ ಹಾಲಿಗೆ 1 ಈ ಸತ್ವವನ್ನು ಹಾಕಿ ಚೆನ್ನಾಗಿ ಕರಡಿಸಿ ಸೇವಿಸುವಂಥದ್ದು ಆ ರೀತಿಯಾಗಿ ಕೂಡ ಮಾಡ್ಬೋದು. ಇಲ್ಲಾಂತೇಳಿ ಆದರೆ ನಾವು ಬಿಸಿ ನೀರಿಗೆ ಹಾಕುವಂಥದ್ದು ಅದನ್ನು ಸೇವಿಸುವಂಥದ್ದು ಆ ರೀತಿಯಾಗಿ ಮಾಡ್ಬೋದು. ಅಥವಾ ಒಂದು ವೇಳೆ ನಾವು ಜ್ಯೂಸು ಇತ್ಯಾದಿಗಳನ್ನೆಲ್ಲ ಮಾಡ್ತೇವೆ ಅಂತೇಳಿ ಆದರೆ ಅದಕ್ಕೆ ಈ ಸತ್ವವನ್ನು ಸೇರಿಸಿಕೊಂಡು ನನ್ನಾಲಿಯ ಜ್ಯೂಸ್ ಮಾಡಿದ ರೀತಿಯಲ್ಲಿ ಆಗ್ತದೆ. ನಾವು ಮಾಮೂಲಿ ಶರ್ಬತ್ತು ಅಂತೇಳಿ ಯಾವ ರೀತಿಯಾಗಿ ಮಾಡ್ತೇವೆ ಅದಕ್ಕೆ ಲಿಂಬೆ ಹುಳಿಯನ್ನು ಹಾಕ್ತೇವೆ, ಅದೇ ರೀತಿಯಲ್ಲಿ ಇದು ಅದರ ಬದಲಿಗೆ ಇದನ್ನು ಉಪಯೋಗ ಮಾಡಿಕೊಳ್ಬೋದು. ಹಾಗೆ ನಮಗೆ ಹೊರಗಡೆ ಪೇಟೆಯಲ್ಲಿ ಇದರ ಸತ್ವ ಅಂದರೆ ಅದು ಒಣಗಿಸಿದ ಹುಡಿಯ ಇದನ್ನು ಯೂಸ್ ಮಾಡುವಂಥದ್ದು ಸೋಡಾ ಶರ್ಬತ್ತು ಇತ್ಯಾದಿಗಳನ್ನೆಲ್ಲ ಮಾಡಿ ನಮಗೆ ಸಿಗ್ತದೆ. ಅದೇ ರೀತಿಯಲ್ಲಿ ನಮಗಿಲ್ಲಿ ಮನೆಯ ಸುತ್ತಮುತ್ತ ಇರುವಂಥವರಿಗೆ ಇದನ್ನು ಉಪಯೋಗ ಮಾಡ್ಬೋದು ಅಂತ ಹೇಳುವಂಥದ್ದು. ಇದು ಭಾರಿ ಒಳ್ಳೆಯದಾಗ್ತದೆ. ಈಗ ನನ್ನಾಲಿಯ ಕಷಾಯ ಅಂತೇಳಿ ಮಾಡಬೇಕು ಅಂತೇಳಿ ಆದರೆ ಈ ರೀತಿಯಾಗಿ ಮಾಡಿ ಹಾಲನ್ನು ಚೆನ್ನಾಗಿ ಕುದಿಸಿ ಅದಕ್ಕೆ 1 ಇದರ ಸಿರಪ್ಪನ್ನು ಹಾಕಿತು, ಚೆನ್ನಾಗಿ ಕರಗಿಸಿ ಸೇವಿಸಿತು ನನ್ನಾಲಿಯ ಕಷಾಯ. ಅಥವಾ ಸಿರಪ್ ಮಾಡೋದಿಲ್ಲ ನೀವು ಅಂತೇಳಿ ಆದರೆ ನೇರವಾಗಿ ನೀರಲ್ಲಿ ಕುದಿಸಿ ಸಹ ಕುಡಿಬೋದು. ಆಯಾ ದಿವಸಕ್ಕೆ ಬೇಕಾದಷ್ಟು ಮಾಡಿಕೊಂಡು ಸಹ ಕುಡಿಬೋದು. ಬೇರನ್ನು ಒಣಗಿಸಿಟ್ಟುಕೊಳ್ಬೋದು, ಬೇಕಾದಷ್ಟೇ ಅದನ್ನು ಪುಡಿ ಮಾಡಿಟ್ಟುಕೊಂಡ್ರೆ ನಿಮಗೆ 1/2 ಸುಲಭದಲ್ಲಿ. ಇನ್ನು ಈ ಸಿರಪ್ ಮಾಡೋದಲ್ಲ ಯಾವುದು ಬೇಡದೇ ಇದ್ದರೆ ಬೇರನ್ನು ಒಣಗಿಸಿ ಕುಟ್ಟಿ ಅಥವಾ ಮಿಕ್ಸಿಯಲ್ಲಿ ಪುಡಿ ಮಾಡಿ ಒಂದು ಸಣ್ಣ ಜಾರಲ್ಲಿ ಹಾಕಿಟ್ಟಿರಿ. 1/2 ಹುಡಿಯನ್ನು ನೀವು ಹಾಲಿನಲ್ಲಿ ಟೀ ಮಾಡಿದ ಥರ ಕುದಿಸಿ ಕುಡಿದ್ರೂ ಸಹ ಅಷ್ಟೇ ಇಫೆಕ್ಟು ಸಿಗ್ತದೆ, ಸುಲಭದಲ್ಲಿ ಮಾಡ್ಬೋದು. ಹಾಗೆ ನನ್ನಾಲಿ ಬೇರಿನ ಬಗ್ಗೆ ಇರುವಂತಹ ವಿಶೇಷವಾದ ಮಾಹಿತಿ, ಹಾಗೆ ಅದರ ಜೊತೆಗಿರುವಂತಹ ಆರೋಗ್ಯಕರವಾಗಿರುವಂತಹ ಅಂಶಗಳ ಬಗ್ಗೆ ನಮಗೆ ವಿಶೇಷವಾಗಿ ತಿಳಿಸಿಕೊಟ್ಟಿರುವಂತಹ ಜಡ್ಡು ಆಯುರ್ವೇದ ಸಂಸ್ಥೆಯ ಮಾಲೀಕರಾಗಿರುವಂತಹ ಹಾಗೆ ಡಾಕ್ಟರ್ ಶ್ರೀ ಗಣಪತಿ ಭಟ್, ಜಡ್ಡು ಶ್ರೀ ಗಣಪತಿ ಭಟ್ ಇವರಿಗೆ ತುಂಬ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೆ ಈ ವಿಷಯ ಎಲ್ಲರಿಗೂ ಕೂಡ ತುಂಬ ಇನ್ಫಾರ್ಮೇಟಿವ್ ಆಗಿದೆ ಅಂತೇಳಿ ಭಾವಿಸ್ತೇನೆ. ಹೆಚ್ಚಿನ ರೀತಿಯಲ್ಲಿ ಜನರಿಗೆ ಶೇರ್ ಮಾಡಿ ತಲುಪಿಸಿ. ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಸಿಗುವ, ನಮಸ್ಕಾರ.